ಯಾವಾಗ ಅಬ್ಸರ್ವೇಷನ್ ಅಂತ ಕೇಳ್ತಾರೆ ಯೂಸಲಿ ಗ್ರಾಫ್ ಅಂತೂ ಬರೀಲೇಬೇಕು. ಆಮೇಲೆ ಇಲ್ಲಿ ಹೇಳಬೇಕು ಅಂದ್ರೆ ಸಪ್ರೇಟ್ ಆಗಿ ಕಾಮನ್ಲಿ ಇಂಟೆನ್ಸಿಟಿ ವಾಟ್ ಆರ್ ದ ಮ್ಯಾಟರ್ ವೇವ್ಸ್ ಅಂಡ್ ರೈಟ್ ಎಕ್ಸ್ಪ್ರೆಷನ್. ಗುಡ್ ಈವ್ನಿಂಗ್ ಡಿಯರ್ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾನು ನಮಗೆ ಡೋಲ್ ನೇಚರ್ ಆಫ್ ರೇಡಿಯೇಷನ್ ಅಂಡ್ ಮ್ಯಾಟರ್ ಅಂದ್ರೆ ಈ ಚಾಪ್ಟರ್ ಇಂದ ಬರುವಂತ ಮುಖ್ಯವಾಗಿರುವಂತ ಪ್ರಶ್ನೆಗಳನ್ನ ಹೇಳಕ್ ಹೋಗ್ತಾ ಇದ್ದಾನೆ. ಬಟ್ ಇದಕ್ಕೆ ಮುಂಚೆ ನಮಗೆ ಆಸ್ ಪರ್ ದ ಅಂದ್ರೆ ಲೇಟೆಸ್ಟ್ ಏನು ಬ್ಲೂ ಪ್ರಿಂಟ್ ಇದೆ ಅಥವಾ ಏನು ರೂಲ್ಸ್ ಇದೆ ಪೇಪರ್ ಸೆಟ್ಟಿಂಗ್ ರೂಲ್ಸ್ ಪ್ರಕಾರ ಹೇಳಬೇಕಂದ್ರೆ ಇದು ಟೋಟಲ್ ಈ ಒಂದು ಚಾಪ್ಟರ್ ಇಂದ ನಮಗೆ ಬರುವಂಥದ್ದು ಟೋಟಲ್ ಮಾರ್ಕ್ಸ್ ಹೇಳಬೇಕು ಅಂತಂದ್ರೆ ನಿಮಗೆ 6 ಮಾರ್ಕ್ಸ್ ಇದೆ. ಓಕೆ, ಇದರಲ್ಲಿ ಯೂಸಲಿ ಇದನ್ನು ಸ್ಪ್ಲಿಟ್ ಯಾವ ರೀತಿ ಮಾಡಿದ್ರಪ್ಪ ಅಂದರೆ ಒಂದು 5 ಮಾರ್ಕ್ಸ್ ಮತ್ತು ಇನ್ನೊಂದು ಒಂದು MCQ ಯೂಸಲಿ ಕೇಳ್ತಾರೆ ಇಲ್ಲಿ ನಿಮಗೆ. ಓಕೆ, 5 ಮಾರ್ಕ್ಸಲ್ಲಿ ಮ್ಯಾಕ್ಸಿಮಮ್ ಇದು ಸ್ಪ್ಲಿಟ್ ಟೈಪ್ ಯೂಸಲಿ ಕೇಳುವಂಥದ್ದು. ಸ್ಪ್ಲಿಟ್ ಟೈಪ್ ಅಂದರೆ ಏನೆಲ್ಲ ಮಾಡ್ಬೋದಪ್ಪ ಅಂದರೆ ಇಲ್ಲಿ ಇಲ್ಲಿ ಕ್ವಶನ್ಸ್ ಬಂದರೆ ನಿಮಗೆ ಯೂಸಲಿ 2+3 ಕೇಳ್ಬೋದು. ಓಕೆ, ಅಥವಾ ನಿಮಗೆ ಇಲ್ಲಿ ಡೈರೆಕ್ಟ್ಲಿ 5 ಮಾರ್ಕ್ಸ್ ಬೇಕಾದರೆ ಕೇಳ್ಬೋದು. ಡನ್. ಸೊ ಯೂಸಲಿ ಇಲ್ಲಿ ಸ್ಪ್ಲಿಟ್ ಮಾಡ್ತಾರೆ. ಓಕೆ, ಇಲ್ಲಪ್ಪ ಅಂದರೆ 5 ಮಾರ್ಕ್ಸ್ ಡೈರೆಕ್ಟ್ಲಿ ನಿಮಗೆ ಕೇಳಬಹುದು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಮಗೆ ಭಾಳ ಮುಖ್ಯವಾಗಿರುವಂಥ ಪ್ರಶ್ನೆಗಳಂದರೆ ಈ ಒಂದು ಡ್ಯುವಲ್ ನೇಚರ್ ರೇಡಿಯೇಷನ್ ಆ್ಯಂಡ್ ಮ್ಯಾಟರ್ ಭಾಳ ಸಿಂಪಲ್ ಸರಳವಾಗಿರುವಂಥ ಚಾಪ್ಟರ್. ಮತ್ತು ಇವನ್ ನೀವು ನೀಟ್ ಆಗಿರ್ಬೋದು, JEE ಪ್ರಿಪ್ರೇಷನ್ ಆಗಲಿ ಅಥವಾ KCT ಮಾಡೋಂಗಿದ್ರೆ ಈ ಮಾಡರ್ನ್ ಫಿಸಿಕ್ಸ್ ಭಾಳ ಈಸಿ ಆಗಿರುವಂಥ ಚಾಪ್ಟರ್ಸ್ ಇರ್ತವೆ. ಓಕೆ, ಸೊ ತಿಳಿತನ್ಕೋತಾ ಇದ್ದೀನಿ ಇದು ಟೋಟಲ್ 6 ಮಾರ್ಕ್ಸ್ ಬರುತ್ತೆ. ಇದರಿಂದ 5 ಮಾರ್ಕ್ಸ್ ಕ್ವಶನಲ್ಲಿ ಸ್ಪ್ಲಿಟ್ ಇರುತ್ತೆ. 2+3 ಆಗಿರ್ಬೋದು ಅಥವಾ ಡೈರೆಕ್ಟ್ಲಿ 5 ಮಾರ್ಕ್ಸ್ ಕೇಳ್ಬೋದು. ಓಕೆ, ಒಂದು MCQ ಯೂಸಲಿ ಕಾಮನ್ಲಿ ಕೇಳ್ತಾರೆ. ಸೊ 2 ಮಾರ್ಕ್ಸ್ ಅಂತಂದರೆ ಕಾಮನ್ಲಿ ಏನು ಕೇಳ್ಬೋದಪ್ಪ ಇಲ್ಲಿ 2 ಟೈಪ್ಸ್ ಆಫ್ ಎಲೆಕ್ಟ್ರಾನ್ ಎಮಿಷನ್ ಎಕ್ಸ್ಪ್ಲೇನ್ ಮಾಡಿ ಅಂತ ಬೇಕಾದರೆ ಕೇಳ್ಬೋದು. ಓಕೆ, ಅಥವಾ ಮೆನ್ಷನ್ ಮಾಡಿ ಅಂತಲೇ ಕೇಳ್ಬೋದು. ಓಕೆ, ಸೊ ಆಮೇಲೆ ಡಿಫೈನ್ ದ ಫಾಲೋಯಿಂಗ್, ಇಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಇದು PDF ಅಂತೂ ಸಿಗುತ್ತೆ, ಮೊದಲೊಂದು ಸಲ ನೋಡ್ಕೊಳ್ಳಿ, ಆಮೇಲೆ PDF ರೆಫರ್ ಮಾಡಿದಾಗ ಒಂದು ಐಡಿಯಾ ಬರುತ್ತೆ. ಸೊ ಇಲ್ಲಿ ನಾನೇನು ಟರ್ಮ್ ತೋರಿಸ್ತಾ ಇದ್ದೀನಿ, ಫೋಟೋಎಲೆಕ್ಟ್ರಿಕ್ ಎಫೆಕ್ಟ್ ಆಗಿರ್ಬೋದು, ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ, ಥ್ರೆಶೋಲ್ಡ್, ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಟರ್ಮ್ಸ್. ವರ್ಕ್ ಫಂಕ್ಷನ್ ಆಗಲಿ, ಫೋಟೋ ಎಲೆಕ್ಟ್ರಾನ್ಸ್ ಆಗಲಿ, ಫೋಟೋ ಎಲೆಕ್ಟ್ರಿಕ್ ಕರೆಂಟ್ ಆಗಿರ್ಬೋದು, ಸ್ಯಾಚುರೇಷನ್ ಕರೆಂಟ್, ಸ್ಟಾಪಿಂಗ್ ಪೊಟೆನ್ಷಿಯಲ್, ಎಲೆಕ್ಟ್ರಾನ್ ವೋಲ್ಟ್ ಮತ್ತು ಮ್ಯಾಟರ್ ವೇವ್ಸ್. ಸೊ ಇವೇನು ನಾನು ಕೊಟ್ಟಿದ್ದೀನಿ ಡೆಫಿನೇಷನ್, ಇದನ್ನು ಅಲ್ಲಿ ಯೂಸಲಿ 5 ಮಾರ್ಕ್ಸ್ ಅಂಡರ್ ಏನಪ್ಪ ಅಂದ್ರೆ ಸ್ಪ್ಲಿಟ್ ಮಾಡಿ ಅದನ್ನು ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಎರಡು ನಿಮಗೆ ಇಲ್ಲಿ ಯಾವುದಾದ್ರು ಒಂದು ಡಿಫೈನ್ ಸ್ಪೆಷಲಿ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆಗಲಿ, ಥ್ರೆಶೋಲ್ಡ್ ಇದೊಂದು ಸ್ಟಾಪಿಂಗ್ ಪೊಟೆನ್ಷಿಯಲ್ ಎರಡನ್ನ ಕೇಳೋದು 2 ಮಾರ್ಕ್ಸ್ ಅಸೈನ್ ಮಾಡ್ತಾನೆ. ಇನ್ನೊಂದು 3 ಮಾರ್ಕ್ಸ್ ಕ್ವಶನ್ ಅವ್ರು ಯೂಸಲಿ ಹಾಕ್ಬೋದು. ಓಕೆ, ಹಾಗಾಗಿ ಇದನ್ನೆಲ್ಲ ಕವರ್ ಮಾಡಲೇಬೇಕಾಗುತ್ತೆ, ಸ್ಟಡಿ ಮಾಡಲೇಬೇಕಾಗುತ್ತೆ. ಆಮೇಲೆ ಮೆನ್ಷನ್ ದ ಎಕ್ಸ್ಪ್ರೆಷನ್ ಫಾರ್ ಡಿ ಬ್ರೋಗ್ಲಿ ವೇವ್ ಲೆಂತ್ ಇನ್ ಟರ್ಮ್ಸ್ ಆಫ್, ಅಥವಾ ಈ ಟೈಪ್ನು 2 ಮಾರ್ಕ್ಸ್ ಕೇಳ್ಬೋದು. ಅಂದರೆ ಡಿ ಬ್ರೋಗ್ಲಿ ವೇವ್ ಇಕ್ವೇಷನ್ ಆಗಲಿ ಇನ್ ಟರ್ಮ್ಸ್ ಆಫ್ ಮೊಮೆಂಟಮ್ ಆಗಿರ್ಬೋದು, ಕೈನೆಟಿಕ್ ಎನರ್ಜಿ ಆಗಿರ್ಬೋದು, ಎಕ್ಸೈಲೇಟಿಂಗ್ ಪೊಟೆನ್ಷಿಯಲ್ ಇದರಲ್ಲಿ ಫಾರ್ಮ್ನಲ್ಲಿ ನಿಮಗೆ ಎಕ್ಸ್ಪ್ರೆಷನ್ ಬರಿ ಅಂತಲೂ ಸಹ ಕೇಳ್ಬೋದು. ಆಮೇಲೆ ಮೆನ್ಷನ್ ದ ಎಕ್ಸ್ಪ್ರೆಷನ್ ವರ್ ಫಂಕ್ಷನ್ ಅಂಡ್ ಎಕ್ಸ್ಪ್ಲೇನ್ ದ ಟರ್ಮ್, ಸಿಂಪಲ್ ಆಗಿ ಅದನ್ನು ಸಹ ನಿಮಗೆ 2 ಮಾರ್ಕ್ಸ್ ಯೂಸಲಿ ಕೇಳ್ಬೋದು ಆ ಒಂದು ಸ್ಪ್ಲಿಟ್ ಟೈಪ್ ಆಫ್ ಕ್ವಶನ್ಸಲ್ಲಿ. ಆಮೇಲೆ ಐನ್ಸ್ಟೈನ್ ಫೋಟೋ ಇಕ್ವೇಷನ್ ಆ್ಯಂಡ್ ಸಿಂಬಲ್ಸ್ ಕಂಪಲ್ಸರಿ ಬರೀಬೇಕಾಗುತ್ತೆ. ಯಾವುದೇ ಒಂದು ಇಕ್ವೇಷನ್ಸ್ ಆಗಲಿ ಫಿಸಿಕ್ಸಲ್ಲಿ ಸಿಂಬಲ್ಸ್ ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳಿಲ್ಲ ಅಂದ್ರೂ ಸಹ ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಬರ್ದಂತ ದಯವಿಟ್ಟು ಸಿಂಬಲ್ ಎಕ್ಸ್ಪ್ಲೇನ್ ಮಾಡೋದನ್ನ ಮಾಡಲೇಬೇಕು ನೀವು. ಓಕೆ, ಮತ್ತು ಆಮೇಲೆ ನೋಡ್ಬೋದು ಇಲ್ಲಿ ಸ್ಟಡಿ ಗ್ರಾಫ್, ಇಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ಯಾವಾಗ ಅಬ್ಸರ್ವೇಷನ್ ಅಂತ ಕೇಳ್ತಾರೆ ಯೂಸಲಿ ಗ್ರಾಫ್ ಅಂತೂ ಬರೀಲೇಬೇಕು. ಆಮೇಲೆ ಇಲ್ಲಿ ಹೇಳಬೇಕು ಅಂದರೆ ಸಪ್ರೇಟಾಗಿ ಕಾಮನ್ಲಿ ಇಂಟೆನ್ಸಿಟಿ ಮತ್ತು ಆಮೇಲೆ ಫೋಟೋ ಎಲೆಕ್ಟ್ರಿಕ್ ಏನು ಸಂಬಂಧ ಇದೆ, ಮತ್ತು ಫ್ರೀಕ್ವೆನ್ಸಿ ಮತ್ತು ಕೈನೆಟಿಕ್ ಎನರ್ಜಿಗೆ ಏನಾಗುತ್ತೆ, ಫ್ರೀಕ್ವೆನ್ಸಿ ಹೆಚ್ಚಿಗೆ ಮಾಡ್ದಂಗೆ ಏನಾಗುತ್ತೆ. ಓಕೆ, ಲಿಬರೇಟೆಡ್ ಏನು ಫೋಟೋ ಎಲೆಕ್ಟ್ರಾನ್ಸ್ ಇರ್ತದೆ ಒಂದು ಕೈನೆಟಿಕ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ಇಂಟೆನ್ಸಿಟಿ ಇನ್ಕ್ರೀಸ್ ಮಾಡಿದಾಗ ಕರೆಂಟ್ ಮೇಲೆ ಏನು ಎಫೆಕ್ಟ್ ಆಗುತ್ತೆ, ಯಾವ್ದು ಇಂಟೆನ್ಸಿಟಿ ಹೆಚ್ಚಿಗೋದು ಕರೆಂಟ್ ಯೂಸಲಿ ಹೆಚ್ಚಿಗೆ ಆಗುತ್ತೆ. ಓಕೆ, ಆಮೇಲೆ ಇದನ್ನ ರಿಲೇಷನ್ ಎಲ್ಲ ಕರೆಕ್ಟ್ ಓದಬೇಕು. ಎಫೆಕ್ಟ್ ಆಫ್ ಇಂಟೆನ್ಸಿಟಿ ಆನ್ ಸ್ಟಾಪಿಂಗ್ ಪೊಟೆನ್ಷಿಯಲ್ ಏನಾಗುತ್ತೆ, ಎಫೆಕ್ಟ್ ಆಫ್ ಫ್ರೀಕ್ವೆನ್ಸಿ ಆಫ್ ಇನ್ಸಿನರೇಷನ್ ಸ್ಟಾಪಿಂಗ್ ಪೊಟೆನ್ಷಿಯಲ್ ಆಗುತ್ತೆ. ಫ್ರೀಕ್ವೆನ್ಸಿ ಇನ್ಕ್ರೀಸ್ ಮಾಡಾಗಲ್ಲ ಸ್ಟಾಪಿಂಗ್ ಈ ಒಂದು ಪೊಟೆನ್ಷಿಯಲ್ ಮೇಲೆ ಏನಾಗುತ್ತೆ, ಹೆಚ್ಚಿಗಾಗುತ್ತೆ ಕಡಿಮೆ ಆಗುತ್ತೆ. ಅದನ್ನು ಗ್ರಾಫ್ ಮೂಲಕ ಅದನ್ನು ಕರೆಕ್ಟಾಗಿ ಸ್ಟಡಿ ಮಾಡಿ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಆ್ಯಕ್ಚುಲಿ ಇವನ್ CT ಪಾಯಿಂಟ್ ಆಫ್ ವ್ಯೂ ಹೇಳಬೇಕು ಅಂತಂದ್ರು ಈ ಗ್ರಾಫ್ ಭಾಳ ಮುಖ್ಯವಾಗಿರುವಂಥದ್ದು. ಓಕೆ, ಅರ್ಥ ತಿಳ್ಕೊತಾ ಇದ್ದೀನಿ. ಇವೆಲ್ಲ 2 ಮಾರ್ಕ್ಸ್ ಕ್ವಶನ್ಸ್ ಈ ರೀತಿ ನೋಡ್ಕೋಬೋದು. 3 ಮಾರ್ಕ್ಸ್ ಅಂದರೆ ನೀವು ಡೈರೆಕ್ಟ್ಲಿ ಈ ಒಂದು ಲೆನಾರ್ಡ್ ಅಬ್ಸರ್ವೇಷನ್ ಅಂಡ್ ಫೋಟೋ ಎಫೆಕ್ಟ್ ಆಗಿರ್ಬೋದು, ಹಾಲ್ಬಾಕ್ಸ್ ಅಬ್ಸರ್ವೇಷನ್ ಆಗಿರ್ಬೋದು, ಅಥವಾ ಎಲೆಕ್ಟ್ರಾನ್ ಎಮಿಷನ್ ಮತ್ತು ಅದರ ಎಕ್ಸ್ಪ್ಲೇನ್ ಮಾಡಿ ಅಂತಲೂ ಸಹ ನಿಮಗೆ ಕಾಮನ್ಲಿ ಇದನ್ನು ಕೇಳ್ಬೋದು. ಅಥವಾ ಫೋಟೋ ಎಲೆಕ್ಟ್ರಿಕ್ ಇದೇ ನೋಡಿದೆ ಐನ್ಸ್ಟೈನ್ ಫೋಟೋ ಇಕ್ವೇಷನ್ ಅಲ್ಲಿ ಸಹ ಯೂಸಲಿ ಕೇಳ್ಬೋದು. ಅದನ್ನು 5 ಮಾರ್ಕ್ಸಲ್ಲಿ ಹಾಕಿದ್ದು ಅದಕ್ಕಾಗಿ ನಾನು ಕನ್ಸಿಡರ್ ಮಾಡಿಲ್ಲ. ಓಕೆ, ಸೊ ಇದು ಆಗಿರ್ಬೋದು. ಆಮೇಲೆ 3 ಮಾರ್ಕ್ಸ್ ಇನ್ನು ಮತ್ತೇನಾದ್ರು ಎಕ್ಸ್ಟ್ರಾ ಕ್ವಶನ್ ನೋಡಿದ್ರೆ ಕ್ಯಾರೆಕ್ಟರಿಸ್ಟಿಕ್ ಆಫ್ ಫೋಟೋನ್ ಆಗಿರ್ಬೋದು. ಫೋಟೋ ಎಫೆಕ್ಟ್ ಕೆನಾಟ್ ಬಿ ಎಕ್ಸ್ಪ್ಲೈನ್ಡ್ ಆನ್ ದ ಬೇಸಿಸ್ ಆಫ್ ವೇವ್ ನೇಚರ್ ಆಫ್ ಲೈಟ್. ನಿಮ್ಮೆಲ್ಲರಿಗೂ ಗೊತ್ತಿರುವಾಗ ವೇವ್ ನೇಚರ್ನಿಂದ ಅಂದರೆ ಲೈಟ್ ಈಸ್ ಅ ವೇವ್ ಅಂತ ಕನ್ಸಿಡರ್ ಮಾಡಿದಾಗ ಈ ಒಂದು ಇಂಟರ್ಫರೆನ್ಸ್ ಪೊಲರೈಸೇಷನ್ ಆಗಿರ್ಬೋದು, ಡಿಫ್ರಾಕ್ಷನ್ ಆಗಿರ್ಬೋದು, ಇವೆಲ್ಲನ ಎಕ್ಸ್ಪ್ಲೇನ್ ಮಾಡೋದು. ಬಟ್ ಫೋಟೋಲಿಟ್ ಎಫೆಕ್ಟ್ನ ವೇವ್ ನೇಚರ್ ಅಂತ ಕನ್ಸಿಡರ್ ಮಾಡಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ರೀಸನ್ಸ್ ಮಿನಿಮಮ್ ಒಂದು 3 ರೀಸನ್ಸ್ ಅದ್ರ ಕೊಡಬೇಕಾಗತ್ತೆ ಇಲ್ಲಿ. ಓಕೆ, ಸೊ ಅದು ರೀಸನ್ಸ್ ಗೊತ್ತಿರಲಿ ನಿಮಗೆ ಏನಪ್ಪ ಅಂದರೆ ಈ ಒಂದು ಪ್ರಾಪರ್ಟಿ ಅಂದರೆ ಈ ಒಂದು ರೀಸನ್ಸ್ ಮೇಲೆ ಯೂಸಲಿ ನಿಮಗೆ CETಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ವಾಟ್ ಆರ್ ದ ಮ್ಯಾಟರ್ ವೇವ್ಸ್ ಆ್ಯಂಡ್ ರೈಟ್ ಎಕ್ಸ್ಪ್ರೆಷನ್ ಫಾರ್ ಡಿ ಬ್ರೋಗ್ಲಿ ಅಂತ ಈ ರೀತಿ ಯೂಸಲಿ 3 ಮಾರ್ಕ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಫೈನಲಿ ನಾವು ನೋಡಿದಾಗ 5 ಮಾರ್ಕ್ಸ್ಗೆ ಭಾಳ ಮೇಜರಾಗಿ ಹೇಳಬೇಕು ಅಂತಂದರೆ
ಎಕ್ಸ್ಪೆರಿಮೆಂಟಲ್ ಅಬ್ಸರ್ವೇಷನ್ ಇಸ್ ವೆರಿ ಇಂಪಾರ್ಟೆಂಟ್. ಆಮೇಲೆ ಐನ್ಸ್ಟೈನ್ ಫೋಟೋ ಈಕ್ವೇಷನ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ಓಕೆ, ಈ ಒಂದು ಅಬ್ಸರ್ವೇಷನ್ ಏನಿದೆ, ಏನು ರಿಸಲ್ಟ್ಸ್ ಇದೆ ಐನ್ಸ್ಟೈನ್ಸ್ ಹೇಳಿರುವಂಥದ್ದು ಅದನ್ನು ಅಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಂದರೆ ಈ ಓವರಾಲ್ ಚಾಪ್ಟರ್ ಹೇಳಬೇಕು ಅಂತಂದರೆ ಕಾಮನ್ಲಿ ನಾವು ನೋಡಿರುವಾಗೆ ಈ ಒಂದು ಚಾಪ್ಟರ್ಲಿಂದ ಗ್ರಾಫ್ ಭಾಳ ಮುಖ್ಯವಾಗಿರುವಂಥದ್ದು, ಮತ್ತು ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತೆಗೆದುಕೊಳ್ಳಿ ಅಥವಾ ಈ ಒಂದು ನಿಮಗೆ ನಾರ್ಮಲಿ ಥಿಯರಿನಲ್ಲಿ ಸಿಂಪಲ್ ಆಗಿವೆ. ಯಾಕಂದರೆ ಇಲ್ಲಿ ಈಕ್ವೇಷನ್ಸ್ ಕಡಿಮೆ ಇವೆ. ಐನ್ಸ್ಟೈನ್ ಫೋಟೋ ಈಕ್ವೇಷನ್ ಆಗಿರ್ಬೋದು, ಮತ್ತು ಆಮೇಲೆ ಒಂದು ಫೋಟಾನ್ ಎನರ್ಜಿ ಮೇಲೆ ಈಕ್ವಲ್ ಟು ಎಚ್ ನ್ಯೂ ಆಗಿರ್ಬೋದು, ಅಥವಾ ಈ ಒಂದು ಡಿ ಬ್ರೋಗ್ಲಿಗೆ ಸಂಬಂಧಪಟ್ಟ ಹಾಗೆ ಏನದು ಡಿಫ್ರೆಂಟ್ ಕೈನೆಟಿಕ್ ಎನರ್ಜಿ ರಿಲೇಟೆಡ್ ಆಗಿರ್ಬೋದು, ಮೊಮೆಂಟಮ್ ಆಗಿರ್ಬೋದು, ಸಿಂಪಲ್ ಆಗಿರುವಂಥ ಪ್ರಾಬ್ಲಮ್ಸ್ ಅಷ್ಟೊಂದು ಟಫ್ ಇರೋದಿಲ್ಲ, ಯೂಸಲಿ ಇರೋದಿಲ್ಲ. ಓಕೆ, ಸೊ ಒಂದ್ಸಲ ನೋಡ್ಕೊಳ್ಳಿ ಆಯ್ತು. ಇವೆಲ್ಲ ಏನಪ್ಪ ಅಂದರೆ ತಿಳಿತು ಅನ್ಕೋತೀನಿ. ಓಕೆ, ಸೊ ಇದೇ ರೀತಿ ಒಂದು ಇಂಟ್ರೆಸ್ಟ್ ಇದ್ದರೆ ಚಾಪ್ಟರ್ ನೇಮ್ ಕಮೆಂಟ್ ಸೆಕ್ಷನ್ ಹಾಕಿ, ಅದ್ರ ಮೇಲೆ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಲ್ಮೋಸ್ಟ್ ನಾನು ನಮಗೆ ಹೇಳಲು ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿ. ಎಷ್ಟು ಜನ ಯೂಸಲಿ ಮಕ್ಕಳಿಗೆ ಶೇರ್ ಆಗುತ್ತೋ ಇನ್ನೂ ಭಾಳಷ್ಟು ವೀಡಿಯೋಸ್ ಕಂಟೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ವಿಡಿಯೋದಲ್ಲಿ ಇಷ್ಟೇ. ಮತ್ತೊಂದು ಮುಂದೆ ವಿಡಿಯೋದಲ್ಲಿ ಟೇಕ್ ಕೇರ್, ಬಾಯ್.